ನಮಸ್ಕಾರ ವೀಕ್ಷಕರ, ನ್ಯೂಸ್ ವರ್ಕ್ ನೋಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಉತ್ತರ ಕನ್ನಡ ಜಿಲ್ಲೆ ಶಿರೂರು ಗುಡ್ಡ ಕುಸಿತ ಏನಿದೆ ಅದು ನಮ್ಮ ಕಣ್ಣು ಮುಂದೆ ಇವಾಗಲೂ ಕಾಣ್ತಾ ಇದೆ. ಅದ್ರ ಜೊತೆಗೆ ಅದಷ್ಟೇ ಅಲ್ಲ, ಈಗ ನಡೀತಾ ಇರ್ತಕ್ಕಂಥದ್ದ ನಿನ್ನೆ ಮೊನ್ನೆಯಿಂದ ಆಗ್ತಾ ಇರ್ತಕ್ಕಂಥ ಗುಡ್ಡ ಕುಸಿತ ಇದೆಯಲ್ಲ ವಯನಾಡಲ್ಲಿ, ಅದು ಕೂಡ ಅದನ್ನಂತಹ ಗುಡ್ಡ ಕುಸಿತಗಳು ಎಲ್ಲೂ ಆಗಬಾರ್ದು ಅಂತ ಹೇಳ್ತೇವೆ. ಕಾರಣ ಏನಂದ್ರೆ ಈ ಹಳ್ಳಿ ಹಳ್ಳಿನೇ ಕಣ್ಮರೆ ಆಗಿದ್ದಾವೆ, ಗ್ರಾಮಗಳೇ ಕಣ್ಮರೆ ಆಗ್ತಾ ಇದ್ದಾವೆ, ನೆಲಸಮ ಆಗ್ತದೆ, ಇಡೀ ಗ್ರಾಮ ನೆಲಸಮ ಆಗಿದ್ದಾವೆ. ಜೊತೆಗೆ ಕಳೆದ ಬಾರಿ ಏನು ಮಡಿಕೇರಿಯಲ್ಲಿ ಆಯ್ತಲ್ಲ ಫ್ಲಡ್, ಮಡಿಕೇರಿಯಲ್ಲಿ ಆಯ್ತಲ್ಲ, ಅದು ನಿಜವಾಗ್ಲೂ ಇವತ್ತು ಕೂಡ ಒಂದು ರೀತಿ ಕಣ್ಣೀರ್ ತರಿಸುತ್ತೆ. ಇದ್ದಿದ್ದಾಗಿ ಎಷ್ಟೋ ಜನ ಕಣ್ಮರೆಯಾಗೋದು, ಎಷ್ಟೋ ಮನೆಗಳು ಕಣ್ಮರೆಯಾಗೋದು, ಅಂತಹ ಸ್ಥಿತಿ ನಮ್ಮ ದೇಶದಲ್ಲಿ ಆಗಲಿಕ್ಕೆ ಕಾರಣ ಏನು, ಯಾವ ಕಾರಣಕ್ಕೋಸ್ಕರ ಇವೆಲ್ಲ ನಡೀತವೆ ಅಂತಂದ್ರೆ, ಗುಡ್ಡ ಕುಸಿತ ಆಗ್ಲಿಕ್ಕೆ ಪ್ರಮುಖ ಕಾರಣ ಒಂದು ಗುಡ್ಡಗಳನ್ನ ಕೊರೆಯತಕ್ಕಂಥದ್ದು, ಅದರ ತಪ್ಪಲಲ್ಲಿ ಏನು ಗಣಿಗಾರಿಕೆಯನ್ನ ಮಾಡ್ತಕ್ಕಂಥದ್ದು, ಗುಡ್ಡ ಇರತಕ್ಕಂಥ ಜಾಗದಲ್ಲಿ ಗಣಿಗಾರಿಕೆಯನ್ನ ಮಾಡ್ತಕ್ಕಂಥದ್ದು. ಅದನ್ನ ಕಾಪಾಡಬೇಕಾದಂತ ಜನರು ಅಷ್ಟೇ ಅಲ್ಲ, ಇಲ್ಲಿ ಸರ್ಕಾರದ ಪಾತ್ರ ತುಂಬಾ ಮುಖ್ಯ ಆಗ್ತದೆ. ಆದ್ರೆ ಈ ಸರ್ಕಾರಗಳು ಚುನಾವಣಾ ಸಂದರ್ಭದಲ್ಲಿ ಯಾರಿಂದ ಫಂಡ್ ತಗೊಂಡಿರ್ತವೋ ಆ ಉದ್ಯಮಿಗಳು, ಆ ಉದ್ಯಮಿಗಳಿಗೆ ಸಹಾಯ ಮಾಡುವ ಅನಿವಾರ್ಯತೆಯಲ್ಲಿ ಎಷ್ಟೇ ಜನರು ಸತ್ರ ಪರವೇ ಇಲ್ಲ, ಎಷ್ಟೇ ಊರುಗಳು ಮುಳುಗೋದ್ರ ಪರವೇ ಇಲ್ಲ, ಎಷ್ಟೇ ಗುಡ್ಡ ಕುಸಿತ ಪರವೇ ಇಲ್ಲ ಅನ್ನೋ ಕಾರಣಕ್ಕೆ ಅಂಥವರಿಗೆ ಗಣಿಗಾರಿಕೆಯನ್ನ ಕೊಡ್ತಾ ಹೋಗ್ತವೆ. ಆ ಗಣಿಗಾರಿಕೆಯ ಫಲ ಈ ಗುಡ್ಡ ಕುಸಿತಗಳು ಆಗ್ತಾ ಹೋಗುತ್ತೆ. ಸೊ ಅದು ಅವರಿಗೆ ಅನಿವಾರ್ಯ. ಕಾರಣ ಏನಂದ್ರೆ ಅವ್ರಿಗೆ ಬೇಕಾಗಿರೋದು ಚುನಾವಣಾ ಫಂಡ್, ಆ ಫಂಡ್ ಅನ್ನು ಯಾರು ಕೊಡ್ತಾರೋ ಅವರ ಪರವಾಗಿ ಸರ್ಕಾರಗಳು ನಿಲ್ಲೋದು ಸಹಜ. ಆದ್ರೆ ಈಗ ಇದೇನಂತಂದ್ರೆ ಇದು ಕೇವಲ ಎಲ್ಲೋ ಕರಾವಳಿಯಲ್ಲೋ ಮತ್ತೆಲ್ಲೋ ಮಲೆನಾಡಲ್ಲೋ ನಡೀತಾ ಇದ್ದಂತ ಗುಡ್ಡ ಕುಸಿತ, ಈ ಮುಂದೆ ಮಂಡ್ಯದಂತ ಬಯಲು ಅಪ್ಪಟ ಬಯಲು ಪ್ರದೇಶದಲ್ಲೂ ಕೂಡ ಇಂತಹ ಗುಡ್ಡ ಕುಸಿತ ಆದ್ರೂ ಅಚ್ಚರಿಯನ್ನು ನಾವು ಪಡಬೇಕಾಗಿಲ್ಲ. ಕಾರಣ ಏನಂದ್ರೆ ಇದುವರೆಗೆ ಏನು ಮಲೆನಾಡುಗಳಲ್ಲಿ ಗುಡ್ಡ ಕುಸಿತ ಆಯ್ತಾ ಇತ್ತು, ಹೋಮ್ ಸ್ಟೇಗಳು ಬರ್ತಾ ಇದ್ವು, ಹೋಮ್ ಸ್ಟೇ ಮಾಡ್ಲಿಕ್ಕೋಸ್ಕರ ಗುಡ್ಡವನ್ನ ಕಡಿತಾ ಇದ್ರು, ರಸ್ತೆಗಳು ಮಾಡ್ಲಿಕ್ಕೆ ಅಥವಾ ಅಲ್ಲಿ ಬೇರೆ ಬೇರೆ ಉದ್ಯಮಗಳನ್ನು ಮಾಡ್ಲಿಕ್ಕೆ ಅಂತ ಗುಡ್ಡವನ್ನ ಕಡಿದು ಗುಡ್ಡವನ್ನ ಇದು ಮಾಡಿ ಗುಡ್ಡ ಕುಸಿತ ಆಗ್ತಾ ಇತ್ತು. ಅಂಥದ್ದೇ ಒಂದು ಪ್ರಕರಣ ಮಂಡ್ಯದಲ್ಲಿ ಬರ್ತಾ ಇದೆ. ಮಂಡ್ಯದ ಜನ ಕೋಲನ್ನ ಕೊಟ್ಟು, ತಮ್ಮ ಕೋಲನ್ನ ಕೊಟ್ಟು ತಾವೇ ಒಡೆಸ್ಕೊಳ್ತಕ್ಕಂಥ ಸ್ಥಿತಿಗೆ ಮಂಡ್ಯದ ಜನ ಬಂದಿದ್ದಾರೆ. 2018 ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕಾರಣಕ್ಕೆ ಮಂಡ್ಯದ ಜನ 7 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ JDS ಅಭ್ಯರ್ಥಿಗಳನ್ನ ಗೆಲ್ಸಿ ಕಳಿಸಿದ್ರು. ಈ ಬಾರಿ ಕೃಷಿ ಮಂತ್ರಿ ಆಗ್ತಾರೆ, ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋ ಕಾರಣಕ್ಕೆ ಕುಮಾರಸ್ವಾಮಿಯನ್ನ ಅತಿ ಹೆಚ್ಚು ಬಹುಮತಗಳಿಂದ ಗೆಲ್ಲಿಸಿ ಲೋಕಸಭೆಗೆ ಕಳಿಸಿಕೊಟ್ರು. ಆದ್ರೆ ಕುಮಾರಸ್ವಾಮಿ ಗೆದ್ದೋದ ನಂತರ ಕೃಷಿ ಮಂತ್ರಿ ಆಗ್ತಾರೆ ಅಂತ ಕನಸನ್ನ ಕಾಣ್ತಾ ಇದ್ದಂತ ಏನು ಮಂಡ್ಯತನ ಇದ್ದಾರೆ ಅವ್ರಿಗೆ ನಿಜವಾಗ್ಲೂ ಶಾಕ್ ಆಯ್ತು. ಕುಮಾರಸ್ವಾಮಿ ಕೃಷಿ ಮಂತ್ರಿ ಆಗೋ ಬದಲು ಬೃಹತ್ ಕೈಗಾರಿಕಾ ಮತ್ತೆ ಉಕ್ಕು ಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ರು. ಸೊ ಇದೇನಂದ್ರೆ ಕೇವಲ ಕುಮಾರಸ್ವಾಮಿ ಅವರು ಬೇಕು ಅಂತಾಗಿದ್ದಲ್ಲ, ಇದ್ರ ಹಿಂದೆ ಇದು ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಕೃತ್ಯ ಇದಲ್ಲ, ಸಂಚಲ್ಲ, ಇದು ಒಂದು ದೊಡ್ಡ ಕುತಂತ್ರ. 2021 ಫೆಬ್ರವರಿಯಿಂದ ಇಲ್ಲಿವರೆಗೆ ನಡೆದಂತ ಕುತಂತ್ರ. ಆ ಕುತಂತ್ರದಲ್ಲಿ ಬಹುತೇಕ ಉದ್ಯಮಿಗಳು ಗೆದ್ದಿದ್ದಾರೆ. ಕುಮಾರಸ್ವಾಮಿಯನ್ನ ಅವರ ತೆಕ್ಕೆಗೆ ತಗೊಳ್ತಕ್ಕಂಥ ಅಥವಾ ಅವರ ಬುಟ್ಟಿಗೆ ಹಾಕಿರ್ತಕ್ಕಂಥ ಕೆಲಸವನ್ನ ಸುಲಭವಾಗಿ ಮಾಡಿದ್ದಾರೆ. ಮೋದಿ ಮತ್ತೆ ಅದಾನಿ ಕಂಪನೀಸ್ ಏನಿದೆ, ಈ ಕಂಪನಿಗಳ ಕುತಂತ್ರ ಅಲ್ಲಿ ಫಲವನ್ನ ನೀಡಿದೆ. ಸೊ ಹಾಗಾದ್ರೆ ಏನ್ ಕುತಂತ್ರವನ್ನ ಮಾಡಿದ್ರು, ಕುಮಾರಸ್ವಾಮಿಯನ್ನ ಮಂತ್ರಿ ಮಾಡೋದ್ರಲ್ಲಿ ಏನ್ ಕುತಂತ್ರ ಆಡಿದೆ, ಮಂಡ್ಯದ ಜನಕ್ಕೆ ಅದರಿಂದ ಏನ್ ತೊಂದರೆ ಆಗುತ್ತೆ ಎಲ್ಲವನ್ನ ನಾನು ನಿಮ್ಮ ಮುಂದಿತ್ತ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇಲ್ಲೇ ಮಾಡಿ, ಪಕ್ಕದಲ್ಲಿ ತಗೊಂಡ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲಾ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೆ, 2021 ಆಗಿನ ಭೂವಿಜ್ಞಾನ ರಾಜ್ಯ ಸಚಿವರಾಗಿರ್ತಕ್ಕಂಥ ಜಿತೇಂದ್ರ ಸಿಂಗ್ ಅವರು ಚುಕ್ಕಿ ಇಲ್ಲದ ಪ್ರಶ್ನೆಗೆ ಒಂದು ಲಿಖಿತ ಉತ್ತರವನ್ನ ಕೊಡ್ತಾರೆ. ಅದರಲ್ಲಿ ಕರ್ನಾಟಕದ ಯಾದಗಿರಿ ಮತ್ತೆ ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಲಿಥಿಯಂ ಅದಿರು ಗಣಿಗಾರಿಕೆ ಪತ್ತೆಯಾಗಿದೆ, ಅನ್ನೋ ವಿಚಾರವನ್ನ ಮುಂದಿರ್ತಾರೆ. ಸೊ ಯಾವತ್ತೂ ಈ ವಿಷಯವನ್ನ ಮುಂದಿಟ್ರೋ ಅವತ್ತಿಂದ ಮಂಡ್ಯವನ್ನ ಯಾವ ರೀತಿಯಲ್ಲಿ ವಶಕ್ಕೆ ತಗಬಹುದು, ಮಂಡ್ಯವನ್ನ ಅದಾನಿ ಕಂಪನಿಗೆ ಹೇಗೆ ವಹಿಸ್ಕೊಡ್ಬಹುದು ಅನ್ನೋ ವಿಚಾರ ಚರ್ಚೆ ಸ್ಟಾರ್ಟ್ ಆಯ್ತು. ಸೊ ಅದರಲ್ಲೂ ಏನು ನಮ್ಮ ದೇಶದ ಪ್ರಧಾನಿಗಳಿಗೆ ತೀರಾ ಅತ್ಯಾಪ್ತ, ಅವರ ಚುನಾವಣಾ ಸಂದರ್ಭದಲ್ಲಿ ಕಷ್ಟ ಕಾಲದಲ್ಲಿ ಕೈಯಿಡಿದು ಮೇಲೆತ್ತಿ ಪ್ರಧಾನಮಂತ್ರಿ ಹುದ್ದೆಗೆ ಕರ್ಕೊಂಡಿರತಕ್ಕಂಥ ಉದ್ಯಮಿ ಅದಾನಿ ಅವರಿಗೆ ಸಹಾಯ ಆಗುತ್ತೆ ಅಂದ್ರೆ ಪ್ರಧಾನಮಂತ್ರಿಗಳು ಏನ್ ಬೇಕಾದ್ರೂ ಮಾಡ್ತಾರೆ. ಸೊ ಅಂಥದ್ರಲ್ಲಿ ಮಂಡ್ಯದಲ್ಲಿ ಗಣಿಗಾರಿಕೆಯನ್ನ ಮಾಡಬೇಕು ಅಂದ್ರೆ ಭಾರತೀಯ ಜನತಾ ಪಕ್ಷದವರ ಸಪೋರ್ಟ್ ಇಂದ ಸಾಧ್ಯ ಇಲ್ಲ. ಕಾರಣ ಏನಂದ್ರೆ ಮಂಡ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಸಪೋರ್ಟರ್ಸ್ ತುಂಬಾ ಕಡಿಮೆ, ಒಂದು 2-3% ಸಿಗೋದು ಕಷ್ಟ. ಹುಡುಕಿದ್ರು ಕೂಡ 3-4% ಸಿಗಲ್ಲ ಮಂಡ್ಯದಲ್ಲಿ ಬಿಜೆಪಿ ಸಪೋರ್ಟರ್ಸ್. ಆದರೆ
ಜೆಡಿಎಸ್ ಸಪೋರ್ಟರ್ಸ್ ಅತಿ ಹೆಚ್ಚಿದ್ದಾರೆ. 60% ಜನ ಜೆಡಿಎಸ್ ಸಪೋರ್ಟ್ ಮಾಡ್ತಕ್ಕಂತ ಮನಸ್ಥಿತಿ ಉಳ್ಳವರು, ಕುಮಾರಸ್ವಾಮಿಯನ್ನು ಸಪೋರ್ಟ್ ಮಾಡ್ತಕ್ಕಂಥ ಮನಸ್ಥಿತಿ ಉಳ್ಳವರು. ಇನ್ನು ಕಾಂಗ್ರೆಸ್ ಅಥವಾ ಜೆಡಿಎಸ್ ಯಾವ್ದಾದ್ರು ಒಂದರ ಬೆಂಬಲದಿಂದ ಮಾತ್ರ ಅಲ್ಲಿ ಗಣಿಗಾರಿಕೆಯನ್ನ ನಡೆಸಲಿಕ್ಕೆ ಸಾಧ್ಯ. ಸೊ ಇವರೆರಡರಲ್ಲಿ ಯಾರೂ ಬೆಂಬಲವನ್ನ ಕೊಡಲಿಲ್ಲ, ಇಬ್ರು ವಿರೋಧಿಸಿದ್ರೆ ಯಾವುದೇ ಕಾರಣಕ್ಕೂ ಮಂಡ್ಯದಲ್ಲಿ ಗಣಿಗಾರಿಕೆಯನ್ನ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೇನೆ ಮೋದಿಯವರು 2021 ನಂತರ ಕುಮಾರಸ್ವಾಮಿಗೆ ತೀರಾ ಹತ್ರ ಆಗ್ಲಿಕ್ಕೆ ಪ್ರಯತ್ನವನ್ನ ಪಟ್ಟರು. ಅದರಲ್ಲೂ ನೋಡಿ 2023 ಚುನಾವಣೆ ನಡೆದ ನಂತರ ಎಷ್ಟು ದಿವಸ ಆದ್ರೂ ಕೂಡ ವಿರೋಧ ಪಕ್ಷದ ನಾಯಕನನ್ನ ನೇಮಕ ಮಾಡಲಿಲ್ಲ. ಕುಮಾರಸ್ವಾಮಿ, ನೀವು ನಮ್ಮ ಪಕ್ಷಕ್ಕೆ ಬನ್ನಿ, ನಾವು ನಿಮ್ಮನ್ನ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ನೀಡ್ತೀವಿ ಅನ್ನೋ ಆಫರ್ ಅನ್ನ ಕೊಡ್ತಾ ಬಂದ್ರು. ಕೊನೆಗೆ ಕುಮಾರಸ್ವಾಮಿ ಪಕ್ಷಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ನಾವು ನಿಮ್ ಜೊತೆ ಕಾಂಪ್ರಮೈಸ್ ಆಗ್ತೇವೆ, ಸೊ ನಾವು ನಿಮ್ ಜೊತೆ ನಿಲ್ತೇವೆ ಅನ್ನೋ ಭರವಸೆಯನ್ನ ಕೊಟ್ಟ ನಂತರ ಅವರು ಯಾರನ್ನ ಹೇಳಿದ್ರು ಅವ್ರನ್ನೇ ವಿರೋಧ ಪಕ್ಷದ ನಾಯಕನಾಗಿ ಮಾಡಿದ್ರು, ಅವರು ಯಾರನ್ನ ಹೇಳಿದ್ರು ಅವ್ರನ್ನೇ ರಾಜ್ಯಾಧ್ಯಕ್ಷ ಕುರ್ಚಿಗೆ ಕೂರಿಸಿದ್ರು. ಸೊ ಇನ್ನೊಂದೇನಂದ್ರೆ ಚುನಾವಣೆ 2024 ಚುನಾವಣೆಯಲ್ಲಿ ಸಾಮಾನ್ಯವಾಗಿ ಯಾರೇ ಕೂಡ ಕಾಂಪ್ರಮೈಸ್ ಆಗಿ ಚುನಾವಣೆಯನ್ನ ಮಾಡಿದಾಗ ಅಲ್ಲಿ ಯಾರು ಸಿಟಿಂಗ್ ಎಂ ಪಿ ಇರ್ತಾರೆ ಅಥವಾ ಸಿಟಿಂಗ್ ಎಮ್ ಎಲ್ ಎ ಇರ್ತಾರೆ ಅವರಿಗೆ ಟಿಕೆಟ್ ಅನ್ನ ಕೊಡ್ತಕ್ಕಂಥದ್ದು ಸಾಮಾನ್ಯವಾಗಿ ನಾವು ನೋಡಿದ್ದೇವೆ. ಆದ್ರೆ ಇಲ್ಲಿ ಮಾತ್ರ ಸಿಟಿಂಗ್ ಎಂ ಪಿ ಸುಮಲತ ಇದ್ರೂ ಕೂಡ ಅವರಿಗೆ ಬಿಜೆಪಿ ಟಿಕೆಟ್ ಅನ್ನ ಕೊಡದೆ, ಅವರಿಗೆ ಟಿಕೆಟ್ ಅನ್ನ ಕೊಡದೆ ಬದಲಾಗಿ ಕುಮಾರಸ್ವಾಮಿ ಅವರಿಗೆ ಅಲ್ಲಿ ನಿಲ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಯಾಕೆಂದ್ರೆ ಸುಮಲತಾ ನಿಂತರೆ ಯಾವುದೇ ಕಾರಣಕ್ಕೂ ಅದಾನಿ ಎಂಟ್ರಿ ಆಗಿ ಅಲ್ಲಿ ಗಣಿಗಾರಿಕೆಯನ್ನು ನಡೆಸಲಿಕ್ಕೆ ಸಾಧ್ಯ ಇರಲಿಲ್ಲ. ಯಾಕೆಂದ್ರೆ ಸುಮಲತಾ ಈಗಾಗಲೇ ಗಣಿಗಾರಿಕೆ ವಿರುದ್ಧ ಧ್ವನಿಯನ್ನ ಎತ್ತಿದ್ರು, ಅಲ್ಲಿ ಗಲಾಟೆಗಳನ್ನ ಮಾಡಿದ್ರು, ಸ್ಟ್ರೈಕ್ ಅನ್ನ ಮಾಡಿದ್ರು. ಹಾಗಾಗಿ ಒಂದು ವೇಳೆ ಸುಮಲತ ಗೆದ್ದಿದ್ದೇ ಆದ್ರೆ ಮಂಡ್ಯವನ್ನ ಯಾವುದೇ ಕಾರಣಕ್ಕೂ ಮಂಡ್ಯದಲ್ಲಿ ಗಣಿಗಾರಿಕೆಯನ್ನ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಸೊ ಆ ಕಾರಣಕ್ಕೆ ಕುಮಾರಸ್ವಾಮಿ ಅವರನ್ನ ಕುಮಾರಸ್ವಾಮಿ ಅವರಿಗೆ ಆ ಕ್ಷೇತ್ರವನ್ನ ಬಿಟ್ಕೊಟ್ಟು ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸ್ಕೊಂಡ್ರು. ಚುನಾವಣಾ ಸಂದರ್ಭದಲ್ಲಿ ಬಿಜೆಪಿಯ ನಾಯಕರು ಸೇರಿದಾಗೆ ಎಲ್ಲರೂ ಹೇಳಿದ್ದು ಕುಮಾರಸ್ವಾಮಿ ಅವರು ಕೃಷಿ ಮಂತ್ರಿ ಆಗ್ತಾರೆ ಅಂತ. ಆದ್ರೆ ಅಲ್ಲಿ ಕುಮಾರಸ್ವಾಮಿ ಅವರು ಕೃಷಿ ಮಂತ್ರಿ ಆಗುವುದರ ಬದಲು ಅವರನ್ನ ಬೃಹತ್ ಕೈಗಾರಿಕಾ ಉಕ್ಕು ಸಚಿವ ಕೈಗಾರಿಕಾ ಮತ್ತು ಉಕ್ಕು ಸಚಿವರಾಗಿ ನೇಮಕ ಮಾಡಿದ್ರು. ಕಾರಣ ಏನಂದ್ರೆ ಕೃಷಿ ಮಂತ್ರಿ ಮಾಡೋದ್ರ ಬದಲು ಕೈಗಾರಿಕಾ ಸಚಿವರಾಗಿ ಮಾಡಿದ್ರೆ ಇದಕ್ಕೆ ಅವರೇ ಅನುಮತಿಯನ್ನ ಕೊಡ್ತಾರೆ, ಜೊತೆಗೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಆದಂತ ಒಂದು ಒಳ್ಳೆ ಟೀಮ್ ಇದೆ. ಇಂತಹ ಸಂದರ್ಭದಲ್ಲಿ ಯಾರಾದ್ರೂ ರೈತರು ಗಲಾಟೆಯನ್ನು ಮಾಡಕ್ಕ ಸಂದರ್ಭದಲ್ಲಿ ಅವರನ್ನ ಮೇಂಟೈನ್ ಮಾಡ್ಲಿಕ್ಕೆ, ತಡೀಲಿಕ್ಕೆ ಅಥವಾ ಅದಾನಿಗೆ ಸಪೋರ್ಟ್ ಆಗಿ ನಿಲ್ಲಕ್ಕೆ ಕುಮಾರಸ್ವಾಮಿ ಬಿಟ್ರೆ ಮತ್ಯಾರ ಕೈಲೂ ಸಾಧ್ಯ ಇಲ್ಲ. ಅದು ಅವ್ರು ಉಕ್ಕು ಸಚಿವರಾಗಿದ್ದಾಗ ಅದನ್ನ ಅವ್ರು ನಿಭಾಯಿಸ್ತಾರೆ ಗಣಿಗ ಅನ್ನೋ ಕಾರಣಕ್ಕೆ, ಕೈಗಾರಿಕಾ ಸಚಿವರಾಗಿದ್ದಾಗ ಅದನ್ನು ನಿಭಾಯಿಸ್ತಾರೆ ಅನ್ನೋ ಕಾರಣಕ್ಕೆ ಅವರು ಈ ಒಂದು ಸಚಿವ ಸ್ಥಾನವನ್ನ ಕುಮಾರಸ್ವಾಮಿ ಅವರಿಗೆ ಕೊಟ್ಟರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಸೊ ಇದೇನಾಯ್ತು ಅಂದ್ರೆ ಜನ ಕುಮಾರಸ್ವಾಮಿ ಅವ್ರ ಗೆದ್ರೆ ನಮ್ಮ ಕಷ್ಟ ಪರಿಹಾರ ಆಗುತ್ತೆ. ಸಾಮಾನ್ಯವಾಗಿ ನಾವೆಲ್ಲ ಹೇಳ್ತಿದ್ದೇವೆ ಅಂದ್ರೆ ಮಂಡ್ಯ ಆದ್ರೆ ಒಂದು ಶ್ರೀಮಂತ ಜಿಲ್ಲೆ, ನೀಲಾವರಿ ಇರ್ತಕ್ಕಂಥ ಜಿಲ್ಲೆ, ಇಲ್ಲಿ ಹೆಚ್ಚು ಶ್ರೀಮಂತರು ವಾಸ ಮಾಡ್ತಾರೆ ಅಂತ ನಾವು ತಿಳಿದಿದ್ದೇವೆ. ಆದ್ರೆ ಒಂದು ಸತ್ಯ ಗೊತ್ತಿಲ್ಲ ಯಾರಿಗೂ, ಮಂಡ್ಯದಲ್ಲಿ ನೀಲಾವರಿ ಇರ್ತಕ್ಕಂಥದ್ದು 48% ಪ್ರದೇಶಕ್ಕೆ ಮಾತ್ರ, ಇನ್ನು 52% ಪ್ರದೇಶ ಅಂದ್ರೆ 52% ಪ್ರದೇಶ ಏನಿದೆ ಅದು ಇವತ್ತು ಮರುಭೂಮಿ ಬರಡು ಪ್ರದೇಶ. ಹಾಗಾಗಿ ಮಂಡ್ಯದಲ್ಲಿ ಸುಸೈಡ್ ಆಗ್ತದೆ. ಕಾರಣ ಏನಂದ್ರೆ ಒಂದ್ ಕಡೆ ಮಳೆ ಇಲ್ಲ, ಅಲ್ಲಿ ಮಳೆ ಕಡಿಮೆ, ಮಂಡ್ಯಕ್ಕೆ ಮಳೆ ಕಡಿಮೆ ಆಗುತ್ತೆ. ಜೊತೆಗೆ ಇನ್ನೊಂದೇನಂದ್ರೆ ಅವ್ರು ಬೆಳೆದಂತ ಬೆಳೆಗೆ ಒಂದು ವೈಜ್ಞಾನಿಕ ಬೆಲೆ ಸಿಗಲ್ಲ. ಕಬ್ಬಲ್ಲಿ ಬೆಳೀತಾರೆ, ಫ್ಯಾಕ್ಟ್ರಿ ಕೊಡ್ತಾರೆ, ಸರಿಯಾದಂತ ಟೈಮ್ಗೆ ಅಲ್ಲಿಗೆ ದುಡ್ಡು ಬರಲ್ಲ, ಬೇರೆ ಬೇರೆ ಬೆಳೆಯನ್ನು ಮಾಡ್ತಾರೆ, ವೈಜ್ಞಾನಿಕವಾದಂತ ಬೆಲೆ ಸಿಗಲ್ಲ. ಸೊ ಆ ಕಾರಣಕ್ಕೆ ಅಲ್ಲಿ ರೈತ ಇವತ್ತು ಕೂಡ ಸಂಕಷ್ಟದಲ್ಲಿ ನರಳ್ತಾ ಇದ್ದಾನೆ. ಇವ ನಿಮ್ಮ ಸಂಕಷ್ಟವನ್ನು ನಾವು ಬಗೆಹರಿಸ್ತೀವಿ ಅಂತ ಹೇಳ್ಕೊಂಡು ಬರ್ತಕ್ಕಂಥ ಕುಮಾರಸ್ವಾಮಿ ಅಂತ ನಾಯಕರು, ಕುಮಾರಸ್ವಾಮಿ ಒಬ್ಬರೇ ಅಲ್ಲ, ಎಲ್ಲ ಪಕ್ಷದ ನಾಯಕರುಗಳು ಕೂಡ ಅವರ ಬೇಳೆಕಾಳನ್ನ ಬೇಯಿಸ್ಕೊಳ್ಳಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ ಹೊರತು ಮಂಡ್ಯ ಜಿಲ್ಲೆಯ ಜನತೆಯ ಇದನ್ನ ಯಾರೂ ಕೂಡ ಸರಿ ಮಾಡಲಿಲ್ಲ, ಯಾರೂ ಕೂಡ ಅವರ ಸಮಸ್ಯೆಗೆ ಪರಿಹಾರವನ್ನ ನೀಡಲಿಲ್ಲ ಇದುವರೆಗೂ ಕೂಡ. ಏನು ರಾಜರ ಕಾಲದಲ್ಲಾಗಿದ್ದಂತ ಕಾಲುವೆಗಳಿದ್ವು ಅಥವಾ ರಾಜರ ಕಾಲದಲ್ಲಾಗಿದ್ದಂತ ನೀರಾವರಿಗಳಿದ್ವು ಅವನ್ನ ಸ್ವಲ್ಪ ಮುಂದುವರಿಸ್ಕೊಂಡು ಬಂದು ನಾವು ಮಂಡ್ಯ ಕದ ಮಾಡ್ತೀವಿ, ನಾವು ಮಂಡ್ಯವನ್ನ ಆಗ ಮಾಡ್ತೀವಿ, ಈಗ ಮಾಡ್ತೀವಿ ಅಂತ ತಗೊಂಡು ಇವತ್ತು ಮಂಡ್ಯ ಟು ಬೆಂಗಳೂರು ಏನು ಹೈವೇಯನ್ನ ಮಾಡಿದ್ರು, ನಿಜವಾಗ್ಲೂ ಅದು ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥದ್ದು. ಮಂಡ್ಯವನ್ನ ಸಂಪೂರ್ಣವಾಗಿ ಬೀದಿಗೆ ತರ್ತಕ್ಕಂತ ಕೆಲಸವನ್ನ ಮಾಡಿದ್ರು ಹೈವೇಯನ್ನ ಮಾಡುವ ಮುಖಾಂತರ. ಮಂಡ್ಯ ಏನು ಬೆಳವಣಿಗೆ ಆಗ್ತಾ ಇತ್ತು ಆ ಬೆಳವಣಿಗೆ ಕುಂಠಿತ ಆಗುವಂತ ಸ್ಥಿತಿಗೆ ಮಂಡ್ಯವನ್ನ ಕರ್ತಂದು ನಿಲ್ಸಿದ್ರು. ಸೊ ಈಗ ನೋಡಿದ್ರೆ ಏನು ಮರಳಗಾಲ, ಶ್ರೀರಂಗಪಟ್ಟಣ ತಾಲೂಕು ಮಂಡ್ಯ ಜಿಲ್ಲೆಯ ಮರಳಗಾಲ ಅನ್ನೋ ಒಂದು ಊರಿದೆ. ಇದು ಕಾವೇರಿ ನದಿಯ ತಟದಿಂದ 2 ಕಿಲೋಮೀಟರ್ ಮಾತ್ರ ದೂರದಲ್ಲಿರ್ತಕ್ಕಂಥದ್ದು. ಅದು ಭಾರಿ ದೂರದಲ್ಲೇನಿಲ್ಲ, ಕೇವಲ 2 ಕಿಲೋಮೀಟರ್, ಕಾವೇರಿ ತಟದಿಂದ 2 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಶ್ರೀರಂಗಪಟ್ಟಣದ ಮರಳಗಾಲದಲ್ಲಿ ಈ ಒಂದು ಲಿಥಿಯಂ ಸಿಕ್ಕಿದೆ. ಲಿಥಿಯಂ
ಹದಿರು ಸಿಕ್ಕಿದೆ. ಈ ಲೀಥಿಯಂ ಅದನ್ನ ವೈಟ್ ಗೋಲ್ಡ್ ಅಂದ್ರೆ ಕರೀತಾರೆ, ಬಿಳಿ ಚಿನ್ನ ಅಂತ ಕರೀತಾರೆ ಅದನ್ನ. ಅಷ್ಟೊಂದು ಬೆಲೆ ಇರ್ತಕ್ಕಂಥದ್ದು ನಾವೇನೆಲ್ಲ ಉಪಯೋಗಿಸ್ತೀವಿ, ನಮ್ಮ ಮೊಬೈಲ್ ಉಪಯೋಗಿಸ್ತೀವಲ್ಲ, ಆ ಮೊಬೈಲ್ಗೂ ಕೂಡ ಲೀಥಿಯಂ ಬೇಕು. ಅರ್ಥಿ ನಾವು ಉಪಯೋಗಿಸ್ತಕ್ಕಂಥ ಎಲೆಕ್ಟ್ರಿಕಲ್ ವಸ್ತುಗಳಿಗೆ, ವೆಹಿಕಲ್ಗಳಿಗೆಲ್ಲ ಕೂಡ ಈ ಲೀಥಿಯಂ ಉಪಯೋಗಿಸ್ತಾ ಬರ್ತಾರೆ. ಅಂತಹ ಒಂದು ಲೀಥಿಯಂ ಇವಾಗ ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕಿನ ಮರಳಗಾಲದಲ್ಲಿದೆ. ಸೊ ಇದು ನದಿಯ ತಟದಿಂದ 2 ಕಿಲೋಮೀಟರ್ ದೂರದಲ್ಲಿದೆ. ಸೊ ಈ 2 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಮರಳಗಾಲದಲ್ಲಿ ಸಿಕ್ಕಿರ್ತಕ್ಕಂಥ ಅದಿರನ್ನ ಪಡ್ಕೊಳ್ಳಿಕ್ಕೆ ದೊಡ್ಡ ದೊಡ್ಡ ಉದ್ಯಮಿಗಳು ಫೈಟಲ್ಲಿದ್ದಾರೆ, ಅದರಲ್ಲಿ ಅದಾನಿ ಕೂಡ ಒಂದು. ಸೊ ಮೋದಿಯವರು ಅದನ್ನು ಅದಾನಿಯವರಿಗೆ ವಹಿಸಬೇಕು ಅನ್ನೋ ಒಂದು ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಸೊ ಹಾಗಾಗಿ ಕುಮಾರಸ್ವಾಮಿಯವರನ್ನ ಮಂತ್ರಿ ಮಾಡಿ ಕುಮಾರಸ್ವಾಮಿಯವರ ಕೈಗೆ ಈ ವಿಚಾರವನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಕುಮಾರಸ್ವಾಮಿಯವರು ನನ್ನ ಗಣಿಗಾರಿಕೆಗೆ ಅವಕಾಶನೇ ಕೊಡಲ್ಲ ಅಂತ ಹೇಳ್ತಿದ್ದಂತ ಗಣಿಗಾರಿಕೆಗೆ ಇದಕ್ಕೆ ಇವತ್ತು ಸಹಿ ಮಾಡಿದ್ದಾರೆ. ಅವರು ಮುಖ್ಯಮಂತ್ರಿ ಆಗಿದ್ದಾಗಿಲ್ಲ, ನಾನು ಗಣಿಗಾರಿಕೆಗೆ ಬಿಡಲ್ಲ, ಅವಕಾಶನೇ ಕೊಡಲ್ಲ ಗಣಿಗಾರಿಕೆಗೆ ಅಂತ ಹೇಳಿದ್ರು. ಆದ್ರೆ ಇವತ್ತು ಅದೇ ಕುಮಾರಸ್ವಾಮಿ ಅವ್ರ ಕೈಲಿ ಕುದುರಾಮುಖ ಲಿಮಿಟೆಡ್ ಏನಿದೆ ಆ ಕಂಪನಿಗೆ ಇವರು ಈಗಾಗಲೇ ಅದನ್ನ ಸೈನ್ ಮಾಡಿ ಕೊಟ್ಟಾಗಿದೆ ಗಣಿಗಾರಿಕೆ ಮಾಡಲಿಕ್ಕೆ. ಅಂತ ಕುಮಾರಸ್ವಾಮಿ ಅವರು ಇಲ್ಲಿ ಅದಾನಿ ಕಂಪನಿ ಅವರಿಗೆ ಮಾಡ್ಕೊಳ್ಳಲ್ಲ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮಂಡ್ಯದ ನಿಜವಾಗ್ಲೂ ಕುಮಾರಸ್ವಾಮಿಯನ್ನು ಗೆಲ್ಲಿಸುವ ಮುಖಾಂತರ ತಮ್ಮ ಕೋಲನ್ನು ಕೊಟ್ಟು ತಾವೇ ಒಡೆಸ್ಕೊಳ್ತಾ ಇದ್ದಾರೆ ಅಂದ್ರೆ ತಪ್ಪಾಗಲಾರ್ದು. ಸೊ ಯಾಕೆಂತಂದ್ರೆ ಇದ್ರ ಅಷ್ಟೊಂದು ಸುಲಭ ಏನಿಲ್ಲ. ಯಾಕೆಂತಂದ್ರೆ ಮಂಡ್ಯ ಜನ ಯಾವತ್ತೂ ಕೂಡ ಯಾವುದಕ್ಕೂ ಬಗ್ಗೆದವರಲ್ಲ, ಯಾರಿಗೂ ಎದುರಿದವರಲ್ಲ. ಅವರು ಹೋರಾಟಕ್ಕೆ ಮುಂಚೂಣಿಯಲ್ಲಿರ್ತಾರೆ, ಎದೆಯನ್ನು ಕೊಟ್ಟು ಹೋರಾಟವನ್ನು ಮಾಡ್ತಕ್ಕಂಥವ್ರು ಅಂದ್ರೆ ಅದು ಮಂಡ್ಯದ ಜನ ಅಂತ ಹೇಳಲಾಗ್ತದೆ. ಜೊತೆಗೆ ಮಂಡ್ಯ ಮತದಾರ ಎಷ್ಟೇ ಹೋರಾಟವನ್ನ ಮಾಡಿದ್ರು ಅದಾನಿ ಅಂತ ಒಬ್ಬ ಉದ್ಯಮಿ, ಮೋದಿ ಅಂತ ಪ್ರಧಾನಮಂತ್ರಿ ಈ ದೇಶಕ್ಕೆ ಅದನ್ನ ಬಿಡ್ತಾರ? ಅದನ್ನ ತಡಿಲಿಕ್ಕೆ ಮಂಡ್ಯ ಜನಗಳ ಕೈ ಸಾಧ್ಯನಾ? ಯಾಕೆಂದ್ರೆ ಇದ್ರ ಪರವಾಗಿ ಪರಿಸರವಾದಿಗಳು ಹೋರಾಟವನ್ನು ಮಾಡ್ಬೇಕಾಗ್ತದೆ. ಕಾರಣ ಏನಂದ್ರೆ ಪರಿಸರಕ್ಕೆ ಅಂದ್ರೆ ಏನು ಕಾವೇರಿ ಇದಿದೆ, ಕಾವೇರಿ ನದಿ ಇದೆ, ಸಂಪೂರ್ಣವಾಗಿ ಕಲುಷಿತ ಆಗುತ್ತೆ. ಜೊತೆಗೆ ಈ ಮರಳಗಾಲ ಇದೆಯಲ್ಲ, ಇದು ಗುಡ್ಡ ತಪ್ಪಲಲ್ಲಿ ಇರ್ತಕ್ಕಂಥದ್ದು. ಆ ಗಣಿಗಾರಿಕೆಯನ್ನು ಗುರುತಿಸಲು ಕೂಡ ಗುಡ್ಡದ ತಪ್ಪಲಲ್ಲಿ. ಸೊ ಹಾಗಾಗಿ ಒಂದ್ ವೇಳೆ ಇಲ್ಲಿ ಗುಡ್ಡ ಏನು ಗಣಿಗಾರಿಕೆ ಆರಂಭ ಆದ್ರೆ, ಈಗೇನ್ ನಾವು ವೈನಾಡಲ್ಲಿ ನೋಡ್ತಾ ಇದ್ದೇವೆ, ಅಥವಾ ಕಳೆದ ಬಾರಿ ಮಡಿಕೇರಿಯಲ್ಲಿ ನೋಡಿದ್ವಿ, ಈಗ ಉತ್ತರ ಕನ್ನಡದ ಶಿರೂರಲ್ಲಿ ನೋಡಿದ್ವಿ, ಅಂತದ್ದೇ ಗುಡ್ಡ ಕುಸಿತ ಶ್ರೀರಂಗಪಟ್ಟಣ ತಾಲೂಕಿನ ಮರಳಗಾಲದಲ್ಲಾದ್ರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ ಅಂತ ಎಚ್ಚರಿಸ್ತಾ ಇದ್ದಾರೆ ಎಲ್ಲರೂ ಕೂಡ ತಜ್ಞರು. ಸೊ ಕುಮಾರಸ್ವಾಮಿ ಅವರು ನಿಜವಾಗಲು ರೈತರ ಪರವಾಗಿ ನಿಲ್ತಾರ, ಮಂಡ್ಯ ಜಿಲ್ಲೆ ಜನರ ಪರವಾಗಿ ನಿಲ್ತಾರ, ಅಥವಾ ಅದಾನಿ ಪರವಾಗಿ ನಿಲ್ತಾರ ನೋಡ್ಬೇಕಾಗಿದೆ. ಯಾಕೆಂತಂದ್ರೆ ಅದಾನಿಯ ಪರವಾಗಿ ನಿಂತರೆ ಕುಮಾರಸ್ವಾಮಿ ಅವರು 5 ವರ್ಷಗಳ ಕಾಲ ಸಂಪೂರ್ಣವಾಗಿ ಮಂತ್ರಿ ಆಗಿರ್ತಾರೆ. ಜೊತೆಗೆ ಕರ್ನಾಟಕದಲ್ಲಿ ಅವರ ಪಕ್ಷವನ್ನ ಮೇಲೆತ್ತಲಿಕ್ಕೆ ಅದಾನಿ ಖಂಡಿತವಾಗ್ಲೂ ಹಣಕಾಸಿನ ನೆರವಲ್ಲಿ ನಿಂತು ಸಹಾಯ ಮಾಡ್ತಾರೆ. ಈ ಮೊದಲು ಕೂಡ ಕುಮಾರಸ್ವಾಮಿ ಅವರು ಕುಪೇಂದ್ರ ರೆಡ್ಡಿ ಅಂತ ಉದ್ಯಮಿಗೆ ಮನೆ ಹಾಕಿದ್ದಾರೆ ಹೊರತು ಸಾಮಾನ್ಯರಿಗಲ್ಲ. ಸೊ ಇದು ಕೂಡ ಪಕ್ಕದಲ್ಲಿಟ್ಟು ನಾವು ಯೋಚನೆ ಮಾಡೋದಾದ್ರೆ ಮುಂದಿನ ಕುಮಾರಸ್ವಾಮಿ ಅವರ ತೀರ್ಮಾನ ಏನಾಗಿರುತ್ತೆ ಅಂತ ಸಾಮಾನ್ಯರಿಗೂ ಕೂಡ ಗೊತ್ತಾಗ್ತದೆ ವೀಕ್ಷಕರೆ. ಸೊ ಮಂಡ್ಯದಲ್ಲಿ ಮರಳಗಾಲ, ಮಂಡ್ಯ ತಾಲೂಕು ಶ್ರೀರಂಗಪಟ್ಟಣ ತಾಲೂಕಿನ ಮರಳಗಾಲದಲ್ಲಿ ಗಣಿಗಾರಿಕೆಯನ್ನ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಸರ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.